ಕಲಾ ಬಂಧುಗಳಿಗೆ ಕೂಡ ಏನ್ ಮಾಡ್ತಿರ್ಪ ಯಾವ ಅಮೋಘ ಸಿದ್ದೇಶ್ವರ ಟೊಳ್ಳಿನ ಗಾಯನ ಸಂಘದಿಂದ ಯಾವ ನಮ್ಮ ಅಭಿಷೇಕರ ವತಿಯಿಂದ ಯಾವ ಮೂರನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಅದಕ್ಕೆ ರಮೇಶ್ ಅಣ್ಣ ಏನಾಗುತ್ತೆ ಸರ್ ಇವತ್ತು ದಿವಸ ಎಂಡಿ ಗ್ರಾಮದೊಳಗೆ ಒಂದು ತೋಟದಲ್ಲಿ ಆಡಿಗೆ ಹೆಂಗ ಕೂಡೆ ಮತ್ತು ಕೇಳಿದ್ರ ಹೆಂಗ ಕೂಡವ್ರಪ್ಪ ಒತ್ತಿನಿ ಮಾಡಬೇಕು ದುಡುಕಿ ಎಲ್ಲಿ ಮೇಲೆ ಇಟ್ಟಂಗ ಅಡಿಕೆ ಅಡಿಕೆ ಒತ್ತಿನಿ ದುಡಿಬೇಕು ಅಡಿಕೆ ಎಲ್ಲಿ ಮೇಲೆ ಇಟ್ಟಂಗ ಅಡಿಕೆ ಇವತ್ತು ಇವತ್ತು ಒಳ್ಳೆ ಕಲಾವಿದರು ತಂದು ಪೊಲೀಸರ ಹಾಡಿಕೆ ಅಂತ ಹೇಳಿದ್ರ ಮಾತ ಹಾಡಿಕೆ ಹಾಡಿಕೆ ಇವತ್ತು ದಿವಸ ವಿಷಯಗಳು ಏನೇನು ವಿಷಯಗಳನ್ನು ಪ್ರತಿಪಾದನೆ ಮಾಡಿದ್ರು ಅಂತಕ್ಕಂತ ಮಾತ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ದೇವಕ್ಕೆ ಗುರುತಿದ್ದಿರ್ತಕ್ಕಂತ ಮಾತದ ರಮೇಶ್ ಅಣ್ಣ ಹೌದಪ್ಪ ವಿಷಯಗಳನ್ನು ಮಾತಾಡುವರ ಕಾಟೋಣಿಗೆ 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 ಬಿಜಾಪುರ ಕಾಡುಗೋಬಿಟ್ಟು ಕಡುವಂಗಾಗಿರ್ಬೇಕು ಅಂತ ವಿಷಯಗಳನ್ನು ಇವತ್ತಿನ ದಿವಸ ಮಾತಾಡಿರ್ಬೇಕು ಮಾತವೆ ನಿಮ್ಮ ನಗೆ ನೋಡಿ ಮಾತೆ ನಿಮ್ಮ ಹಗೆ ನೋಡಿ ಮಾತಿನಿಂದ ಸಕ್ಕರ ಸಂಪತ್ತು ಲೋಕಕ್ಕೆ ಮಾತವೆ ಮಾಡಕ್ಕೆ ಸರ್ವಜ್ಞತೆ ಪಲ್ಲೋರ್ ಹೇಳಿರುವಂತ ಮಾತೈತಿ ಯಾಕಂತ ಕೇಳಿದ ರಮೇಶ್ ಅಣ್ಣ ಯಾಕ್ರಿಪ್ಪ ಮೊದಲನ ಯಾರು ಎದ್ದಿದಿಂದ ಬಂದಿದ್ರಿ ಏನು ಮಾತಾಡ್ಬೇಕು ಏನ್ ಕೇಳ್ಬೇಕು ಕೇಳಿದ ಏನ್ ಹೇಳ್ಬೇಕಂದ್ರ ಮೊದಲು ತಿಳಿಯೊಳಗೆ ಕ್ಯಾನ್ ಇರ್ಬೇಕು ಕ್ಯಾನ್ ಎತ್ತಂದ್ರ ವಿಷಯ ಹೇಳಕ್ಕ ಕೇಳಕ್ಕ ಮಾತನಾಡಕ ಬರ್ತೈತಿ ಮಾತಲಕ ಕ್ಯಾನ್ ಇರ್ಬೇಕಂದ್ರೆ ವಿಷಯ ಮಾತಾಡಕ ಬರಂಗಿಲ್ಲ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂತ ಒಂದು ಮಾತಾಡ್ತಾರ ಏನ್ ಹೇಳಿದ್ರಪ್ಪ ಮಾತ ಮಾತು ಬಂದವ ಮಗನನ್ನ ನೀತಿ ಕಟ್ಟೋ ಮಗಳಲ್ಲ ಮಾತು ಬಂದವ ಮಗನನ್ನ ನೀತಿ ಕಟ್ಟೋ ಮಗಳಲ್ಲ ಬಾಳಿಯ ತಿಂಡ ತೋಳಲ್ಲ ತೊಡೆಲ್ಲ ತುಂಬಿದೆ ಸಮದಾಗ ಕಡಿಸಿ ಮಾತಾಡೋ ಮನುಷ್ಯನಲ್ಲ ಅಂತ ಹೇಳಿದ್ರ ಮಾತ ಯಾಕಂತ ಕೇಳಿದ್ರ ಆತ್ಮೀಯ ಬಂಧುಗಳೇ ಯಾಕ್ರಿಪ್ಪ ಇವತ್ತಿನ ದಿವಸ ಏನು ವಿಷಯ ಚರ್ಚೆ ನಡೆದಾಗ ಏನೇ ಭೂಮಿ ತಲೆ ಮೇಲೆ ಹೆಣ್ಣು ಶ್ರೇಷ್ಠನೋ ಏನು ಗಂಡು ಶ್ರೇಷ್ಠನೋ ವಿಷಯ ಇಟ್ಟಾಗ ವಿಷಯಗಳನ್ನು ಹಿಡಿದ ವಿಷಯಗಳನ್ನು ಚರ್ಚೆ ಮಾಡುವಂತ ಸಮಯದಲ್ಲಿ ವಿಷಯ ಏನ್ ಹಿಡಿದಿ ರಮೇಶ್ ಅಣ್ಣ ನಾವು ಏನ್ ಹಿಡಿದ್ರಪ್ಪ ವಿಷಯ ಈ ಭೂಮಿ ತಲೆ ಮೇಲ ಹೆಣ್ಣಂತಕ್ಕಂತ ಶ್ರೇಷ್ಠ ಐತಿ ಶ್ರೇಷ್ಠ ಐತಿ ಹೆಣ್ಣಂತಕ್ಕಂತ ಶ್ರೇಷ್ಠ ಐತಿ ಹೆಣ್ಣು ಏನ ಪವಾರ ಮಾಡ್ಯದ ಈ ಕಲಿಯುವುದಾಗ ಏನು ಕೂಲ ಉಳಿಸದ ಅಂತಕ್ಕಂತ ವಾದ ಪಡೆದ ಹೇಳಿನಿ ನಮ್ಮ ಸರ್ಜಾಡಿ ಕಲಾವಿದರಿಗೆ ವಿಷಯ ಪಟ್ಟೆ ನಾವು ಕಂಡು ಇರ್ತಕ್ಕಂತ ವಿಷಯ ಹೌದಾ ಕಂಡಂತಕ್ಕಂತ ವಿಷಯ ಪಟ್ಟು ಕಂಡಂತಕ್ಕಂತ ವಿಷಯ ಏನು ಬೆಳೆಸಿದ್ರ ಅವರು ಏನ್ ಬೆಳೆಸಿದ್ರಪ್ಪ ವಾದ ಪಾಲನ ಒಂದು ಮಾತು ಕೊಟ್ಟಿದನ ಯಾವ ಸಂತ ತುಕಾರ ಮಹಾರಾಜರು ಕೊಟ್ಟ ಗೌರವ ಭಕ್ತಿ ಮಾಡಕತ್ತಾರ ಕೊಟ್ಟ ಗೌರವ ಭಕ್ತಿ ಮಾಡಕತ್ತಾರ ತುಕಾರ ಮಹಾರಾಜ ಆರ್ತಿ ಜೀಜಾಬಾಯಿ ಆ ಜೀಜಾಬಾಯಿ ಮುತ್ತಿ ವಯ್ಯುವಂತ ಸಮಯದೊಳಗೆ ಆ ಬುತ್ತಿ ವಯ್ಯಂತ ಸಮಯದ ಒಳಗೆ ಬುತ್ತಿ ವಯ್ಯಂತ ಸಮಯದೊಳಗೆ ಪಂಡ್ರಾಪುರ ಯುದ್ಧೋಬರಾಯ ಒಂದು ಜೀಜ ಬೈದ ಮೂಳ ತೆಗೆದಾರ ಆ ಜೀಜ ಬೈದ ಮೂಳ ತೆಗೆದಾರ ಕಾಲ ಕೈಯ ಹಿಡು ಅಲ್ಲಿ ಹೆಣ್ಣಂತಕ್ಕಂತ ಶ್ರೇಷ್ಠ ಐತಿ ಆ ಹೆಣ್ಣಮಗಳ ಭಕ್ತಿ ನೋಡಿ ಜೀಜ ಬೈದು ಮೂಳ ತೆಗೆದಾರ ಗಂಡ ಬಂದು ಮೂಳ ತೆಗೆದಾನ ಹಂಗ ನಿಮ್ಮ ಗಂಡ ಸಮರ್ಥವಾಗಿ ಹೆಣ್ಮಕ್ಳು ಹೋಗಿ ಯಾರು ಮೂಳ ತೆಗೆದಾರ ಮುಂದಿನ ಸಂಧಿ ಹೇಳತ್ತೇನ ಆ ಮಾಸ್ತರ್ ಮಾತ ಅಲ್ಲೇ ಇಟ್ಟಾರ ಅವ್ರ ತರ ಮಾಡಿದ್ರ ಹೆಂಗ್ ಪರಮಾತ್ಮನ ಇಳಿಸಿ ಹೆಂಗ್ ಮುಂದಸ್ತಾರಲ್ಲ ಹಾಗೆ ನಿಮ್ ಹೆಣ್ಮಕ್ಳು ಯಾರು ಇಳಿಸ್ಯಾರ ಪರಮಾತ್ಮ ಅಂತ ಕೇಳ್ತಾರ ಪರಮಾತ್ಮ ಏನೇನಾಗ್ಯಾರೋ ಗೊತ್ತಿಲ್ಲ ರಮೇಶ್ ಅಣ್ಣ ಆ ವಿಷಯ ಕೇಳ ಅದೇ ಮುಚ್ಚಿತ್ತು ಮಾಸ್ತರ್ ಹೇಳದ ಮಾತ ಏನ್ ಹೇಳಿಪ್ಪ ಸರ್ ನಾ ಮೊದಲಿಗೆ ಬಂದ್ ಹೇಳಿದ್ರೆ ಮುತ್ತಯ್ಯ ಮತ್ತು ಮುದುಗಡೆ ಎರಡು ಗೊಂಬೆ ಏನ ತೇರು ಮಾಡ್ಯಾರಲ್ಲ ಮುತ್ತಯ್ಯ ಮತ್ತು ಮುದುಗಡೆ ಎರಡು ಗೊಂಬೆ ತೇರು ಮಾಡಕ್ಕಂದ್ರೆ ಪಾರ್ವತಿ ದೇವಿ ಮಲಿ ಹಾಲಿನಿಂದ ಗೊಂಬೆ ತಯಾರಾಗ್ಯಾವ ಬಲಿಕಿನ ಮಲಿ ಹಾಲಿನಿಂದ ಕಂಡ ಗೊಂಬೆ ಎಡಕಿನ ಮಲಿ ಹಾಲಿನ ಹೆಣ್ಣ ಗೊಂಬೆ ಹಿಂಗ ಎರಡು ಗೊಂಬೆಗಳನ್ನು ಪಾರ್ವತಿ ದೇವಿ ತಯಾರು ಮಾಡುವಂತ ಸಮಯದೊಳಗೆ ಪರಮಾತ್ಮ ಬಂದ ಅವಾಗ ಕೇಳ್ಯಾರ ಮೊದಲು ಕೊಟ್ಟ ಮೊದಲಿಗೆ ಪಾರ್ವತಿ ದೇವಿ ಮಾಡ್ಯಾಳ ಮೊದಲು ಪಾರ್ವತಿ ದೇವಿ ತಯಾರು ಮಾಡುವಾಗ ಪರಮಾತ್ಮ
ನಮ್ಮದು ಹೆಣ್ಣಿನ ಆರು ಬೆಳಕು ನಿಮಗೆ ಕಂಡದ. ಅದರ ಭೂಮಿ ಮೇಲೆ ಯಾವ ಶ್ರೇಷ್ಠತೆ ಕೇಳಿದ್ರೆ ಹೆಣ್ಣಂತಕ್ಕಂಥದ್ದು ಶ್ರೇಷ್ಠ ಐತಿ. ಹೇಳಿದ ಮಾಸ್ತರ ಮಾತು ಸಿದ್ಧಮಾಳಿಂಗರಾಯ ಸಿದ್ಧಮಾಳಿಂಗರಾಯ ಶಿವ ಪಾರ್ವತಿಗೆ ತರಣಿಗಳಿಸಿಕೊಂಡು ಸುಂದಾಸನ ಪಡೆದುಕೊಂಡರೆ ಸಿದ್ಧಮಾಳಿಂಗರಾಯ ನಿಮ್ಮ ಮಗು ಏನು ಪಡೆದುಕೊಂಡಳ ಅಂತ ಕೇಳ್ತಾರ ಮಾಸ್ತರ. ನಿನ್ನ ತಿಳಿ ಬಿಟ್ಟಾರ ಈ ವಿಷಯ ನಿನಗೆ ಪರಿಪೂರ್ಣ ವಿಷಯ ನಿನಗೆ ಗೊತ್ತಿಲ್ಲ. ಸಿದ್ಧ ಮಾಳಿಂಗರಾಯ ಮುಂಡಾಸ ಪಡ್ಕೋಬೇಕಾಗಿತ್ತಂದ್ರ ನಮ್ಮ ತಾಯಿ ಕಾರಣದಲ್ಲಿ ನಮ್ಮ ತಾಯಿ ಹೆಂಗ್ರಿಪ್ಪ ನಮ್ಮ ತಾಯಿ ಹೆಂಗ ಕಾರಣ ಅಂತ ಕೇಳಿದ್ರೆ ರಮೇಶ್ ಅಣ್ಣ ಅವ ಶಿವ ಪಾರ್ವತಿ ಯಾರು ಕೈಲಾಸ ಒಳಗ ಕೈಲಾಸದ ಪಗಡಿ ಆಟ ಆಡುವಂತ ಸಮಯದೊಳಗ ಓಮ ಹೊಗೆ ಅಂತ ಹೇಳಿದ್ರೆ ಶಿವ ಮಾಳಿಂಗರಾಯ ಮಾಳಿಂಗರಾಯಕ್ಕೆ ಕರ್ಕೊಂಡ್ರೆ ಪರ್ವತ ಭೂಲೋಕದಾಗ ಮಾಳಿಂಗರಾಯ ಭಕ್ತಿ ಪರೀಕ್ಷೆ ಮಾಡ್ಬೇಕಾದ್ರ ಅವ ಕರ್ಕೊಂಡು ಬರ್ಬೇಕ ಪಾರ್ವತಿ ದೇವಿ ಕಾರಣ ನೋಡಿ ಮೊದಲ ಪಾರ್ವತಿ ದೇವಿ ಬಿಟ್ಟು ಪರಮಾತ್ಮ ಇಲ್ಲದೆ ಮೊದಲ ಹೇಳಂತ ಕೇಳ್ತದೆ ಶ್ರೇಷ್ಠ ಐತಿ. ಯಾಕಂತ ಕೇಳಿದ ರಮೇಶ್ ಅಣ್ಣ ಈ ಭೂಮಿ ತಿಳಿ ಮೇಲೆ ಯಾವಾಗ ಶ್ರೇಷ್ಠದ ಹೇಳಂತಕ್ಕಂಥ ಶ್ರೇಷ್ಠ ಐತಿ. ಹಂಗೆ ಶ್ರೇಷ್ಠದ ಇನ್ನೊಂದು ಮಾತಂತ ಹೇಳದಂತ ಕೇಳಿದ್ರೆ ಯಾವ ತಾಯಿ ಅಂತ ಈಗ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಜಾಕಿ ಜತ್ನ ಮಾಡಿ ಈ ಜತ್ನ ಮಾಡಿ ಭೂಲೋಕಕ್ಕೆ ಬಿಟ್ಟು ಬಳಕ ತಾಯಿ ಮುಂದ ಮಗನಿಗೆ ಲಗ್ನ ಮಾಡ್ಯಾಳ. ಒಂದು ಲಗ್ನಿಗೆ ಮಗನಿಗೆ ಲಗ್ನ ಮಾಡ್ಯಾಳ ಮುಂದ ಏನಾಯ್ತು ಅಲ್ಲಿ ಕೇಳಿದ್ರೆ ಮಾತ್ರ ಹೇಳಿ ಮಗನಿಗೆ ಲಗ್ನ ಏನು ಮಾಡಿದಲ್ಲ ದಿನ ಕಂಡು ಕಳೆಯಕ್ಕ ಹೋಗುತ್ತಿಂದ ಬರ್ತಿದ್ದ ಹೋಗುತ್ತಿಂದ ಬರ್ತಿದ್ದ ಅವಾಗ ಹೆಂಡತಿ ಏನ್ ಮಾಡಿದಳು ಮನ್ಸದ ಮೇಲೆ ಮುಕ್ಕೊಂಡು ಬಿಟ್ಟು ಅವಾಗ ಗಂಡ ವಿಚಾರ ಮಾಡ್ತಾರ ಏನ್ ಮಾಡ್ತಾರ ವಿಚಾರ ಹತ್ತು ಹದಿನೈದು ದಿವಸ ಇತ್ತು ನನ್ನ ಹೆಂಡತಿ ಮನ್ಸದ ಮೇಲೆ ಮಕ್ಕೊಂಡಾಳ ಈಗ ಎಂತ ಕೆಟ್ಟ ಬಂದದ ಕೇಳಬೇಕಂತೇಳಿ ಹೋಗಿ ಕಂಡ ಹೆಂಡತಿ ಕೇಳ್ತಾನ ಏನ್ ಕೆಟ್ಟ ಬಂದದ ನನಗೆ ಹೇಳು ನಾ ಬಂದದ ಪರಿಹಾರ ಮಾಡ್ತೀನಿ ಅಂತ ಹೇಳಿದ ಕಂಡ ಹೆಂಡತಿಗೆ ಅವಾಗ ಹೆಣ್ಣು ಕೇಳ್ತಾಳ ಏನ್ ಹೇಳ್ತಾಳಪ್ಪ ನನಗೆ ಬಂದಿರ್ತಕ್ಕಂತ ಚಟ್ ಆರಾಮಾಗ್ತಂದ್ರೆ ನೀ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟಂದ್ರ ನಾ ಹೇಳುದು ನೀ ಕೇಳ್ತೀನಿ ಅಂದ್ರೆ ನನಗೆ ಬಂದಿರ್ತಕ್ಕಂತ ಚಟ್ ಆರಾಮ ಆಗ್ತದ ಅಂತ ಹೇಳಿದ್ರು ಹೆಂಡತಿ ಗಂಡಗ ಅವಾಗ ಗಂಡ ವಿಚಾರ ಮಾಡ್ತಾನ ಏನ್ ಮಾಡ್ತಾನ್ರಿಪ್ಪ ಹೆಂಡತಿ ಮಾತು ಕೇಳ ಅವಾಗ ಹೆಂಡತಿ ಮಾತು ಕೇಳಿ ವಿಚಾರ ಮಾಡ ನನ್ನ ಹೆಂಡತಿ ಏನಾರ ಹೇಳ್ತಿರ್ಬೇಕಂತ ಹೇಳಿ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟ ಅವಾಗ ಹೆಂಡತಿ ಹೇಳ್ತಾಳ ಗಂಡಗ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟಿದ್ದೆ ನಾ ಹೇಳೋ ಮಾತು ನೀ ಕೇಳ್ತಂದಿದೆ ನಿನ್ನ ತಾಯಿಗೆ ಒಯ್ದು ಹೊಡೆದು ನಿನ್ನ ತಾಯಿ ಹೊಟ್ಟೆನ ಕಳತ್ತದ ನನಗೆ ತಿಳಿಸಿದ್ರ ನನಗೆ ಬಂದಿರ್ತಕ್ಕಂತ ಜಟ್ ಆರಾಮಾಗ್ತದ ಅಂತ ಹೇಳಿದ್ರು ನನ್ನ ಹಣಿಗೆ ಹಚ್ಚಿದೆ ಅಂದ್ರ ಹಣಿಗೆ ಹಚ್ಚಿದಂದ್ರೆ ನನಗೆ ಬಂದಿರ್ತಕ್ಕಂತ ಜಟ್ ಆರಾಮಾಗ್ತದ ಅಂತ ಹೇಳಿದ್ರು ಅವಾಗ ಇವಾಗ ಗಂಡ ವಿಚಾರ ಮಾಡ್ತಾನ ನನ್ನ ಹೆಂಡತಿ ಏನಾರ ಹೇಳ್ತಿರ್ಬೇಕಂತೇಳಿ ನಾ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟೇನೆ ನನ್ನ ಹೆಂಡತಿ ದೊಡ್ಡ ಅರವತ್ತ ಹೇಳೋದ ತಿಳ್ಕೊಂಡು ಮುಂಚೆನೆ ತಾಯಿ ಕಸ ಮುಂತ್ರಿ ಮಾಡಿ ರೊಟ್ಟಿ ಬಡಕೊತ ಕೊಟ್ಟು ತಾಯಿ ಮುಂದೆ ಮಗ ಬಂದು ಹೇಳ್ತಾನ ಏನ್ ಹೇಳ್ತಾನಪ್ಪ ಯವ ತಾಯಿ ಭಗವಂತ ಒಂದು ರೊಟ್ಟಿ ಕೊಟ್ಟಾನ ಇವತ್ತಿನ ಸಾಕ್ತಬೇಕಾದ್ರೆ ಒಂದಿನ ಜಾತ್ರೆ ಒಂದಿನ ಕೇತ್ರಲಿಲ್ಲ ಭಗವಂತ ಒಂದು ರೊಟ್ಟಿ ಕೊಟ್ಟನ ತಾಯಿ ನಿನಗೆ ಕಾಶಿ ಹತ್ರ ತೋರಿಸ್ಕೊಂಡ್ ಬರ್ತೀನಿ ನಡಿ ಅಂತೇಳಿ ತಾಯಿಗೆ ಭಗತ್ ಹೊಟ್ಟೆ ಕಾಶಿ ಹತ್ರ ತೋರಿಸಲಕ್ಕ ಹೊಟ್ಟ ಗೌವಾರದಾಗ ನಡೆಸಬತ್ತು ನಡೆಸಬತ್ತು ಹೊಂಟ ಹೋಗುವಂತ ಸಮಯದೊಳಗ ಅವಾಗ ತಾಯಿ ಇರ್ತಾಳ ಹೇಳ್ತದ ಮಗನಿಗೆ ಏನ್ ಹೇಳ್ತಾರಪ್ಪ ತಾಯಿ ಏನೋ ಮಗನ ನಾ ಕೊಟ್ಟ ಗೌವಾರದಾಗ ನಡೆಸುವತ್ತೆ ನಡೆಸುವತ್ತೆ ಹೊಂಟಿದಿ ನಾ ಕಾಶಿ ಯಾ ಎಲ್ಲದ ಏನೋ ಒಂದು ಕೊಟ್ಟ ಊಟ ಮಾಡು ಮಗನ ಮತ್ತ ಮುಂದೆ ಹೋಗೋರಂತೇಳಿ ತಾಯಿ ಕಳ್ಳ ಹೇಳ್ತಿತ್ತು ತಾಯಿ ಹೇಳ್ತು ತಾಯಿ ಅವಾಗ ತಾಯಿ ಹೇಳ್ತಿಲ್ಲ ಅವಾಗ ತಾಯಿ ಮಾತು ಮೀರಿವ ಹಂಗೆ ಕೊಟ್ಟ ಗೌರ ನಡೆಸುವತ್ತ ಹೊಂಟ ನಡೆಸುವತ್ತ ಹೋಗುವಂತ ಸಮಯದೊಳಗ ಮಗ ಹೇಳ್ತಾನ ತಾಯಿಗೆ ಏನ್ ಹೇಳ್ತಾನ್ರಿಪ್ಪ ತಾಯಿ ಇದೇನೇ ಇದೇ ಬುದ್ಧಿಯನ್ನು ಬಿಚ್ಚಿಡು
ನಾ ಹೋಗಿ ಕೈಕಾಯಿ ಮುಖ ತಕೊಂಡು ಬರ್ತೀನಿ ಅಂತ ಹೇಳು ತಾಯಿಗೆ, ಹೇಳು ಹೋದ ಬಾಯಿಗೆ. ಅವಾಗ ತಾಯಿ ಬುಚ್ಚಿಯನ್ನು ಬಿಚ್ಚಿ ಮಗ ಹಸನ ಬರ್ತದೆ ತಿಳ್ಕೊಂಡು ಹೋಗಿ ಬಾಯಿಯೊಳಗೆ ಕೈಕಾಯಿ ಮುಖ ತಕೊಂಡು ಬಂದು ಮಗ, ಅವಾಗ ತಾಯಿ ಆನಂದಾಗಿ ಮಗ ಹಸನ ಬಾತಿರೋದು ತೊತ್ತ ಒಯ್ದು ರೊಟ್ಟಿ ಕುಡಬೇಕಂತಳ ಸ್ವಂಕನರ ಕುಡಿಗಿನ ತೆಗೆದು ಮುಪ್ಪಿದೆ ಹೊಡೆದ ಮಗ. ಒಪ್ಪಿದೇಕು ಹೊಡೆದ ಮುಪ್ಪಿದ ಎರಡಾಗಿ ಬಿತ್ತು. ನಾ ಇನ್ನು ಏನು ಚಿಂತೆ ಉಳಿಲಿಲ್ಲ ಮಗನಿಗೆ, ಬಡ ಬಡ ಹೊಟ್ಟೆ ಹಾರದು ಹೊಟ್ಟೆ ಕಳತ್ತು ತಲೆ ಮೇಲೆ ಇಟ್ಟು ಬಂದು ಯಾರತಿಗೆ ತಿಳಿಸಲಿಕ್ಕೆ ಓಡಲಕ್ಕಂತ ಓಡುವಂತ ಸಮಯದೊಳಗೆ ಚಿಟ್ಟಿ ಚಿಟ್ಟಿ ಮಳೆ ಹತ್ತಿತ್ತು. ಚಿಟ್ಟಿ ಚಿಟ್ಟಿ ಮಳೆ ಹತ್ತು ಸಮಯದೊಳಗೆ ತಾಯಿ ಕಳ್ಳ ಮಾತಾಡ್ತಾವ ತಲೆ ಮೇಲೆ ಕಳ್ಳ ಇದೇ 70 ವರ್ಷನಾಗ ನನ್ನ ಜೀವ ನಿನ್ನ ಕೈಯಾಗ ಸಿಕ್ಕವನ ಪೂರ್ಣ ಜನ್ಮದ ಪುಣ್ಯದ ಮಗನ. ಇಂತ ಮಳಿಯೊಳಗ ಜಾಣತಿಗೆ ತಿನಿಸಕ ಹೋಗ್ಲಕತ್ತಿದೆ, ಇಂತ ಮಳಿಯೊಳಗ ಕಾಲಿ ಜಾರಿ ನೀರ್ ಬಿದ್ದಿದ್ರ ಮಗನ ಸತ್ತಿಗಿಟ್ಟು ಮಗನ ಸಾವಕಾಶ ಹೋಗತ್ತ ತಾಯಿ ಕಳ್ಳ. ತಾಯಿ ಕಳ್ಳ ಮಾತಾಡೋ ಪುಣ್ಯಾತ್ಮ ಒಬ್ಬ ಹೆಣಮಗಳ ಕಲ್ಲ ಈ ಭೂಮಿ ಮ್ಯಾಲ. ಹೌದೌದು, ಹಿಂಗ ಕಂಡಸ್ತು ಮಕ್ಕಳ ಕಳ್ಳ ಯಾರ ತಲೆ ಮೇಲೆ ಮಾತಾಡ್ಯಾವ, ಎಲ್ಲಿ ಮಾತಾಡವ, ಯಾವ ಜಾಗನಾಗ ಮಾತಾಡವ, ಏನತ್ತೇಳಿ ಮಾತಾಡೋ ನಿಮ್ಮ ದರ್ಶನ ಕಳ್ಳ. ಹೌದೌದು, ಹಿಂಗ ಹೆಣಮಗಳ ಕಲ್ಲ ಒಂದು ಹೆಣ್ಣಿನ ಕಳ್ಳ ಮಾತಾಡ್ಯಾವ. ಹೆಣ್ಮಕ್ಳು ಮಾತು ಕೇಳಿ ಹೆಣ್ಮಕ್ಳು ಬರೀ ಕಳ್ಳ ಮಾತಾಡ್ತಾವಪ್ಪ ಯಾಕತ್ತ ಕೇಳ. ನಿಮ್ಮ ಶೀತ ಮಾಡಿದ್ರೆ ಮುಂದಾಸ ಪಡ್ಕೋಬೇಕಂದ್ರೆ ಪಾರ್ವತಿ ದೇವಿ ಕಾರಣದಾಳ. ಹೌದು, ಹಂಗೆ ಶೀತ ಮಾಳಿಂಗ ರಾಯ ಹತ್ತು ನಿಂಬಳ ಕೂಟಕ್ಕೆ ಬಂದು ಹುಲಿ ಹಾಲು ಒಯ್ಬೇಕಲ್ಲ ತಾಯಿ ಆಶೀರ್ವಾದ ಪಡ್ಕೊಂಡು ಬಂದಾನವ. ಮತ್ತೆ ಸೀದಾ ಬಂದು ಒಯ್ಬೇಕಾಗಿತ್ತು ಹುಲಿ ಹಾಲ ಮನೆಗೆ ಹೋಗಿ ತಾಯಿ ಕಣವಯ್ಯ ತಾಯಿ ಕಣವಯ್ಯನ ಆಶೀರ್ವಾದ ಪಡ್ಕೊಂಡು ಹುಲಿ ಹಾಲು ತಂದು ಒಯ್ದಾನ. ಹೌದು, ಹುಲಿ ಹಾಲು ಒಯ್ಬೇಕಂದ್ರೆ ಹೆಣ್ಣು ಹುಲಿ ಹಾಲು ಒಯ್ದಾನೆ ಗಂಡು ಹುಲಿ ಹಾಲು ಒಯ್ದಾನ. ಮಾಸ್ತರ್ ಮುಂದಿನ ಸಂಜೆ ಹೇಳೋಣ ನೀನು. ಈ ಭೂಮಿ ಮೇಲೆ ಹೆಣ್ಣಂತಕ್ಕಂತ ಬಾರಿ ಶ್ರೇಷ್ಠ ಐತಿ. ಹೌದು, ಆಮೇಲೆ ಗಂಡಿನ ಐತಿ ಅಲ್ಲ. ಅದಕ್ಕೆ ಇರ್ಲಿ ಬಾಳ ಮಾತಾಡಿ ಬಾಳ ಹೇಳುದು ಬೇಡ. ಹೌದು, ಮಾತಾಡೋ ಮಾತಾಡಂಗ ಮಾತಾಡಕ್ಕಂತ ನಾ ರಮೇಶ್ ಹಿಮ್ಮೇಲೆ ಮಾತಾಡ್ತಕ್ಕಂತ ಮಾತಾಡ ಬಾಳ ಚಂದ ಮಾತಾಡೋದು ಗಂಗು. ಅವರು ದರ್ಗಾ ಬರ್ಗಾ ಹಂಗೇನ್ ಬರ್ತಾರ ಒಳಗೆ ಹೋಗಿ ಬಂದಂಗ ಕಳಿಸ್ತಾರ ಅವರು. ಇಲ್ಲ ರಮೇಶ್ ಅಣ್ಣ ಒಂದು ಮಾತು ಕೇಳ್ತೀನಿ ಅವನಿಗೆ, ಅದಕ್ಕೆ ಹಳಿತಿರತ್ತ ಹಿಡಕ್ಕಿದೆ ಬಾಳ ತ್ರಾಸ ಮಾಡ್ಕೊತಿರಂತ. ಯಾಕಂತ ಕೇಳ ರಮೇಶ್ ಅಣ್ಣ. ಹೌದು ಹೇಳುವ ಗಂಗ ಒಂದು ಮಾತ ಏನ್ ಹೇಳ್ತಾನ್ರಿ ಅಣ್ಣ. ಹಂಗ ಅವನ್ ಎತ್ತ ನೋಡು ಮಾಸ್ತರ ದರ್ಗಾ ಚೇರದಾಗ ಬುರ್ಗಾ ತೆಗದಂಗ. ಅಲ್ಲಿಗೆಲ್ಲ ಗೊತ್ತಾಗ್ಬೇಕಾದ್ರೆ ನೀವು ಹೋದ್ರೆ ಗೊತ್ತಾಗ್ತದೆ. ಯಾಕಂತ ಕೇಳ ಒಂದೇ ಒಂದು ಮಾತು ಕೇಳ್ತೀನಿ ಅವನಿಗೆ. ಈ ಮಾಟಿ ಹೋದಾಗ ಶಿವಸ್ತೋಳದ ಮೊಟ್ಟ ಮೊದಲಿಗೆ ದರ್ಗಾ ಚೇರಕ್ಕೆ ಹೋದವ್ರು ಯಾರು? ಹೌದು, ಅಲ್ಲಿ ತಿಳಿದಾರ ಯಾರು ತಿಳಿಸು ಬಂದಾರ ಯಾರು ಹೇಳಿ ಮಂಗಳಾರತಿ ಮಾತಾಡ ಮಾಸ್ತರ್ ಅವೆಲ್ಲ ಒಮ್ಮೆ ಏನಾರು ಎಲ್ಲಾರು ಮಾತಾಡ್ತಾರೆ ನಾನು ಮಾತಾಡ್ತೀನಿ ಹಂಗೆ ಕೇಳಲ್ಲ. ಈ ಹೊಟ್ಟೆ ಹೋದ ಶಿವಸ್ತೊಳಗ ಬಂದು ದರ್ಗಾ ಚೇಲ ಬುರ್ಗ ಏನ್ ಅಂದಿದಾನ? ಹೊಟ್ಟ ಮೊದಲಿಗೆ ದರ್ಗಾಕ ಹೋದವ್ರು ಯಾರು, ಅಲ್ಲಿ ದರ್ಗಾ ಬುರ್ಗ ತಿಳಿಸಿದವ್ರು ಯಾರು, ತಿಳಿಸೋ ಬಂದವ್ರು ಯಾರು? ಹೇಳಿ ಮಂಗಳಾರತಿ ಮಾಡೋ ನಿನ್ ಮೇಲೆ ಕೆಪಾಸಿಟಿ ಇದ್ರ. ಸೋಮ ಏನಾರು ಮಾತಾಡಕ್ ಹೋಗಲ್ಲ ಹೋಗಕ್ ಹೋಗ್ರಿ. ಈ ಸತ್ಯ ಸಿದ್ಧರ ಹೊಟ್ಟೆ ಹೋದ ಶಿವಸ್ತೋಳ ಪವಿತ್ರ ಪುಣ್ಯ ಭೂಮಿ ಮೇಲ ಹೆಣ್ಣಂತಕ್ಕಂತ ಬಹಳ ಶ್ರೇಷ್ಠ ಐತಿ. ಅದಕ್ಕೆ ನಾನು ನೋಡಿ ಚಾದರ್ ಹಾಡಿ ನಮ್ಮ ಸರಿ ಕರೆದ್ರೆ ಪಾಲಕರು.